ನೆಕ್ಸ್ಟ್ ವೃಷಭ ರಾಶಿಗೆ ಬರೋಣ. ವೃಷಭ ರಾಶಿಯವರು ಜೀವನಾಪರ್ಯಂತ ನೀವು ಸಾಹುಕಾರರಾಗಲಿ, ಬಡವರಾಗಲಿ, ಕೋಟ್ಯಾಧೀಶ್ವರಾಗಲಿ, ಬೀದಿಲಿರಿ, ದೊಡ್ಡ ಮನೇಲಿರಿ, ಚಿಕ್ಕ ಮನೇಲಿರಿ, ಬಾಡಿಗೆ ಮನೇಲಿರಿ, ಸಂತೋಷವಾಗಿ ಲೀಸ್ ಮನೇಲಿರಿ. ಆದರೆ ನಿಮಗೇನು ಅಂದರೆ, ನೀವು ನಾಳೆ ತಿನ್ನಬೇಕು ಅಂದರೆ ಇವತ್ತು ನೀವು ಕಷ್ಟಪಡಲೇಬೇಕು. ವೃಷಭ ರಾಶಿಯವರು ತಲೆಗೆ ಹಾಕೊಂಬಿಡಿ, ಜೀವನಾಪರ್ಯಂತ ಎತ್ತು, ವೃಷಭ ಅಂದರೆ ಎತ್ತು, ದುಡಿಯಲೇಬೇಕು. ನಾಳೆ ನನಗೆ ಬಜ್ಜಿ ಬೇಕು ಅಂದರೆ ಇವತ್ತು ದುಡಿದ್ರೇ ಬಜ್ಜಿ, ನಾಳೆ ಪೊಂಗಲ್ ಬೇಕು ಅಂದರೆ ಇವತ್ತು ದುಡಿದ್ರೇ ನಾಳೆ ಪೊಂಗಲ್. ಆದ್ದರಿಂದ ನೀವು ಕಷ್ಟಪಡದೆ ಸೋಂಬೇರಿ ಕೂತ್ಕೊಂಡು ಬರಲಿ ನನ್ನ ತಟ್ಟೆಗೆ ಅಂದರೆ ಅಲ್ಲಿಂದ ಕೂತ್ಕೊಂಡು ಯಾವ ಕಾಲಕ್ಕೂ ವೃಷಭ ರಾಶಿಗೆ ಬರಲ್ಲ. ಸೊ ಕಷ್ಟಪಡಬೇಕು, ಅದನ್ನು ಫಸ್ಟ್ ತಲೆಗೆ ಹಾಕ್ಕೊಂಡು. ವೃಷಭ ರಾಶಿಯವರು ದುಡ್ಡು ಹಾನಿ ಅಂತ ಕರೆಯುತ್ತೆ, ಅನ್ನೆಸ್ಸರಿ ಖರ್ಚು ಉಟ್ಕೊಂಬರುತ್ತೆ. ಹುಷಾರ್, ನೀವು ಸೇವಿಂಗ್ಸಲ್ಲಿ ಇಟ್ಕೊಂಡಿದ್ದೀರೋ, ಲ್ಯಾವಿಶಾಗಿ ಖರ್ಚು ಮಾಡ್ತಿರೋ ಗೊತ್ತಿಲ್ಲ, ವೃಷಭ ರಾಶಿಗೆ ಖರ್ಚು ಉಟ್ಕೊಂಬರುತ್ತೆ. ಶುಕ್ರನ ಮನೆ, ಸೊ ನೀಚ ಶುಕ್ರ ಆಗಿರೋದ್ರಿಂದ ಯಾವನೋ ಹೊಸದಾಗ ಬಂದು ಏ ನಿಂಗೆ ನಂಗೆ ಸ್ವಲ್ಪ ದುಡ್ಡು ಕೊಡಬೇಕಾಯ್ತು ಅರ್ಜೆಂಟಾಗಿ, ಹೋಗಲಿ ಬಿಡೋ ಸೈನ್ ಹಾಕ್ಬಿಡೋ, ನೀನು ಯಾವುದಾದ್ರೂ ಅಗ್ರಿಮೆಂಟ್ ಸೈನ್ ಹಾಕಿದ್ರಿ ಗೊತ್ತಿಲ್ಲದೆ ದುಡ್ಡು ನಿಮ್ಮದು ಹೋಯಿತು. ಸೊ ಮುಂದೆ ಇದೆ ಮಾರಿ ಹಬ್ಬ, ಜಾಗ್ರತೆ. ಪ್ಲಸ್ ನೀರಿಂದ ಹುಷಾರು. ಸೊ ನಿಮಗೇನು ಅಂದರೆ ಮೂಗಲ್ ಸೋರ್ತಕ್ಕಂಥದ್ದು, ನೀರು ಕುಡಿದ್ರೆ ಯಾವ ಕಾಲಕ್ಕೆ ಇನ್ಫೆಕ್ಷನ್ ಬರೋದು, ಗಂಟಲು ಬಗ್ಗೆ ಹುಷಾರಾಗಿರ್ತಕ್ಕಂಥದ್ದು, ಕೆಮ್ಮು ಶುರು ಆಗಬಹುದು, ಇದೆಲ್ಲ ಅವಕಾಶಗಳು ಉಂಟು. ಸೊ ಆ ನೀರು ಬಗ್ಗೆ ಅಂದರೆ ಲಿಕ್ವಿಡಿಟಿ ಆಫ್ ಯುವರ್ ಮೌತ್, ಅಂದರೆ ಬಾಯಲ್ಲಿ ಕುಡಿಯುವಂಥ ನೀರು ತೀರ್ಥನೂ ಆಗ್ಬೋದು, ಜ್ಯೂಸ್ ಆಗ್ಬೋದು, ಪಾನಿಪುರಿ ಆಗ್ಬೋದು. ಸೊ ಹುಷಾರ ವೃಷಭ ರಾಶಿಯವರು, ಗಂಟಲು ಬಗ್ಗೆ ಹುಷಾರು. ಇದಾದ ಮೇಲೆ ವೃಷಭ ರಾಶಿಗೆ ಇರತಕ್ಕಂಥದ್ದು ಏನು ಅಂದರೆ ಕಿವಿ ಬಗ್ಗೆ ಜಾಗ್ರತೆ. ಏನು ಅಂದರೆ ಕಿವಿನಲ್ಲಿ ಇನ್ನ ಮೇಲೆ ಗಾಳಿ ಸೇರ್ಕೊಳ್ಳುತ್ತೆ. ಗಾಳಿ ಯಾಕೆ ಸೇರ್ಕೊಳ್ಳುತ್ತೆ, ಕೇತು ದೃಷ್ಟಿ ರಾಹುದ ಮೇಲೆ ಇರೋದರಿಂದ ಗಾಳಿ ಸೇರ್ಕೊಳ್ಳೋ ಅವಕಾಶಗಳು ಉಂಟು. ಅಂದರೆ ಅಯ್ಯೋ ಗಾಳಿ ಸೇರ್ಕೊಂಬಿಡ್ತು, ಯಾಕೋ ಕಿವಿ ಮುಚ್ಚಿದಂಗೆ ಆಗಿದ್ದಂತೆ ಹಿಂಗೆ ಉಜ್ಕೊಳ್ಳೋಕೆ ಹೋಗೋದು, ಶಾರ್ಪ್ ಐಟಮ್ ಕಿವಿಗೆ ಚುಚ್ಕೊಳ್ಳೋಂಥದ್ದು ಇಂಥದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಎಲ್ರಿಗೂ ಇನ್ನೊಂದು ತಮಾಷೆ, ಎಲ್ಲರಿಗೂ ಎಲ್ಲವೂ ನಡೆಯಲ್ಲ. ಕೆಲವರಿಗೆ ಈ ರಹಸ್ಯಗಳನ್ನ ಏನು ಹೇಳಿರ್ತೀವಿ, ನಿಮ್ಮ ಗುರುಬಲ ನಿಮ್ಮ ಜಾತಕದಲ್ಲಿ ಇರತಕ್ಕಂಥದ್ದು ಚೆನ್ನಾಗಿದ್ದರೆ ಕಾಪಾಡುತ್ತೆ. ಏನೇಳಿ, ನಿಮಗೆ ಅಕಸ್ಮಾತ್ ಟೈಮ್ ಚೆನ್ನಾಗಿದ್ದರೆ ಕಾಪಾಡುತ್ತೆ, ಇಲ್ಲದೇ ಇದ್ದರೆ ಎಂಥ ದೊಡ್ಡ ಒಳ್ಳೆ ಗ್ರಹ ಕೂತಿದ್ರು ನಿಮ್ಮ ಟೈಮ್ ಕೆಟ್ಟೋಯ್ತು ಅಂದರೆ ಚೆನ್ನಾಗಿ ಏಟು ಬರ್ಸುತ್ತೆ. ಸೊ ಈ ಒಂದು ಸ್ಪೆಕ್ಯುಲೇಷನ್ ನಿಮಗೆ ಜ್ಞಾಪಿಸ್ಬೇಕು, ಅದೇ ನನ್ನ ಕರ್ತವ್ಯ.